ಹಲೋ ಗಾಯ್ಸ್, ನಾವು ಬಂದಿದ್ದೀವಿ ಈಗ ಬಳ್ಳಾರಿ ರೈಲ್ವೆ ಸ್ಟೇಷನಲ್ಲಿ. ಈಗ ಇಲ್ಲಿಂದ ಸೀದಾ ಹೋಗ್ತೀವಿ ಡೆಲ್ಲಿಗೆ. ಏನಂದರೆ ಭಾಳ ದಿನ ಆಯ್ತು ನಾನು ಯೂಟ್ಯೂಬ್ ಚಾನಲಲ್ಲಿ ಮಾಯ ಆಗ್ತಿದೆ. ಸ್ವಲ್ಪ ಎಕ್ಸಾಮ್ಸ್ ಅವೆಲ್ಲ ಇತ್ತು. ಈಗ ಸದ್ಯಕ್ಕೆ ಫ್ರೀ ಆಗಿದ್ದೀನಿ. ಈಗ ಇಲ್ಲಿಂದ ಡೆಲ್ಲಿಗೆ ಹೋಗಬೇಕು. ಡೆಲ್ಲಿಯಿಂದ ಉತ್ತರಾಖಂಡ್ನಲ್ಲಿ ಹರಿದ್ವಾರಕ್ಕೆ ಹೋಗಿ ಹರಿದ್ವಾರದಿಂದ ಕೇದಾರನಾಥ್ ಹೋಗ್ತಿದ್ವಿ. ಇದು ಬಿಗ್ಗೆಸ್ಟ್ ಟ್ರಿಪ್ಪು ನನ್ನ ಲೈಫ್ನಲ್ಲಿ. ಮತ್ತು ಮುಂದೆ ನೋಡೋಣ ಏನಾಗುತ್ತೆ ಅಂತ. ಎಂಜಾಯ್ ದ ಟ್ರಿಪ್. ಸೀದಾ ಇಲ್ಲಿಂದ ನೈಟ್ 1 ಗಂಟೆಗೆ ಇದೆ ಟ್ರೈನು. ಮತ್ತು 1 ಗಂಟೆಯಿಂದ ಬೆಳಗ್ಗೆ ಎಲ್ಲ ಜರ್ನಿ ಇರುತ್ತೆ. ಓನ್ಲಿ ಹೋಗಿ ಈಗ ಮಂಡೇ ಹೋಗ್ತೀವಿ. ಮಂಡೇ ಬೆಳಗ್ಗೆ 8 ಗಂಟೆಗೆ ಡೆಲ್ಲಿಯಲ್ಲಿ ಇರ್ತೀವಿ. ಅಲ್ಲಿಂದ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಬ್ಲಾಗು. ಈಗ ನಮ್ಮ ಫ್ರೆಂಡ್ಸ್ ತೋರಿಸ್ತೀನಿ ನೋಡ್ರಿ. ಈಗ ಇವನು ಮೋಹನ್, ಇವರು ಭಾಳ ಫುಲ್ ಎಡಿಟರು. ಇವರು ಸಂತೋಷ್ ಅಂತ, ಖುಷಿಯಾಗಿರ್ತಾರೆ ಸಂತೋಷ್. ಅಲ್ಲೇ ಬರ್ತದ, ಅದು ಇಂಜಿನಿಯರ್ ಅಂತ. ಗಾಯ್ಸ್, ಈತ ಸರಳದೇವ್ ಕಾಲೇಜಿನ ಹುಲಿ. ಎಲ್ಲರೂ ಇದು ನೋಡ್ರಿ ಹೆದ್ರಿಕಂತಾರ ಸರಳದೇವ್ ಕಾಲೇಜಿನಾಗ. ಈಗ ಬಾಡಿ ಬಿಲ್ಡ್ರ್ ಐತೆ, ಹಂಗೆ ಜಿಮ್ ಕೂಡ ಹೋಗ್ತದನ. ಬೈಚಪ್ಸ್ ಇನ್ನೂ ಬಂದಿಲ್ಲ, ಬರ್ತದ. ಹಾಂ ಗಾಯ್ಸ್, ಟ್ರೈನ್ ಬಂತು. ಕರ್ನಾಟಕ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್. ಹಲೋ ಗಾಯ್ಸ್, ಈಗ ನಾವು ಹೈದರಾಬಾದ್ ಬಂದಿದ್ದೀವಿ. ಹೈದರಾಬಾದ್ ಕಾಚಿಗೂಡು ರೈಲ್ವೆ ಸ್ಟೇಷನ್ ಅಲ್ಲಿ ಇದೀವಿ. ಮೋಹನ್ ಈಗ ನಾವು ಹೈದರಾಬಾದ್ ಬಿಟ್ಟು ಹೋಗ್ತೀವಿ ಡೆಲ್ಲಿಗೆ. 2 ಗಂಟೆಗೆ ಸ್ಟಾಪ್ ಆಗ್ತದೆ. ನೆಕ್ಸ್ಟ್ ಡೆಸ್ಟಿನೇಷನ್ ಹೋಗ್ತೀವಿ. ಈಗ ನಾಗ್ಪುರ್ ಬಿಟ್ಟಿದೆ. ನಾಗ್ಪುರ್ ಬಿಟ್ಟು ಭೋಪಾಲ್ಗೆ ಹೋಗ್ತಿದೆ. ಭೋಪಾಲ್ನಿಂದ ಝಾನ್ಸಿಯಿಂದ ಗ್ವಾಲಿಯರ್ನಿಂದ ಹಜಾರ್. ಹಲೋ ಗಾಯ್ಸ್, ಈಗ ನಾವು ಮಥುರಾ ಜಂಕ್ಷನ್ ಬಿಟ್ಟಿದ್ದೀವಿ, ಡೆಲ್ಲಿ ಹತ್ರ ಇರೋದು. ಈಗ ಇಲ್ಲಿಂದ ಡೆಲ್ಲಿಗೆ 100 ಕಿಲೋಮೀಟ್ರ್ ಇದೆ. ಮಸ್ತ್ AC ಕಂಪಾರ್ಟ್ಮೆಂಟ್ ಐತೆ, ಸೈಲೆಂಟ್ ಇದೆ. ನಮ್ಮ ಕಡೆ ಎಲ್ಲ ಕೆಂಪು ಬಸ್, ಆದರೆ ಈ ಕಡೆ ಎಲ್ಲ ರೆಡ್ ಆರೆಂಜ್ ವೈಟ್ ಬಸ್ ಇಲ್ಲೆಲ್ಲ. ಅಂತ ಇಂತೂ ದೇಶದ ರಾಜಧಾನಿ ಡೆಲ್ಲಿಗೆ ಬಂದ್ಬಿಟ್ಟಿವಿ. ಭಾರತ ದೇಶದ ರಾಜಧಾನಿ ಇದು ಡೆಲ್ಲಿ. ಇದು ದೇಶದ ರಾಜಧಾನಿ ಡೆಲ್ಲಿಗೆ ಬಂದ್ಬಿಟ್ಟಿದ್ದೇವೆ. ದೇಶದ ರಾಜಧಾನಿ. ಹಲೋ ಗಾಯ್ಸ್, ಅಂತೂ ನಾವು ಡೆಲ್ಲಿಗೆ ಬಂದ್ಬಿಟ್ಟಿದ್ದೀವಿ. ಭಾರತದ ದೇಶದ ರಾಜಧಾನಿ ಆಗಿದೆ ಡೆಲ್ಲಿ. ನೋಡಿ, ಡೆಲ್ಲಿ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಇಲ್ಲಿಂದ ಹರಿದ್ವಾರಕ್ಕೆ ಟ್ರೈನ್ ಟಿಕೆಟ್ ತಗೊಂಡಿದ್ವಿ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಟ್ರೈನ್ ಬರುತ್ತೆ ಹರಿದ್ವಾರಕ್ಕೆ. ಅದರಲ್ಲಿ ಹೋಗೋದು. ಮುಂದೆ ನೋಡಿ ಏನಾಗುತ್ತೆ.
ಹಲೋ ಗೈಸ್, ನಾವೀಗ ಹರಿದ್ವಾರಕ್ಕೆ ಬಂದಿದ್ದೀವಿ. ಈಗ ಹರಿದ್ವಾರದಲ್ಲಿದ್ದೀವಿ. ಹರಿದ್ವಾರದಲ್ಲಿ ಗಂಗಾ ಆರತಿ ನಡೀತಿದೆ ನೋಡಿ, ಗಂಗಾ ಆರತಿ. ಈಗ ನಾವು ಗಂಗಾ ಆರತಿಯನ್ನು ನೋಡಿಸಿ ನಿಮಗೆ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ.